ಇಲ್ಲಿ ನನ್ನ ಜನ್ಮದ ವೃತ್ತಾಂತವನ್ನು ತಿಳಿವೆ ಎಂದು. ಹೇ ಭಗವಾನ್ ಭಾಸ್ಕರ, ನೀನಾದರೂ ನನ್ನ ಜನ್ಮದ ವೃತ್ತಾಂತವನ್ನು ಖಂಡಿತವಾಗಿಯೂ ತಿಳಿದಿರಲೇಬೇಕು. ಅಸತ್ಯದ ಅಂಧಕಾರದಿಂದ ನನ್ನನ್ನು ಉದ್ಧರಿಸಿ ಕಾಪಾಡು ಭಾಸ್ಕರ, ಕಾಪಾಡು. ಸಪ್ತಶ್ವರತಮಾರೂಢಂ ಪ್ರಚಂಡಂ ಕಶ್ಯಪಾಸ್ಮಯರಂ ಶ್ವೇತಪದ್ಮಧರಂ ದೇವಂ ಪಂಚೋರ್ಯಂ ಪ್ರಣಮಾಮಿ. ಪಂಚೋರ್ಯಂ ಪ್ರಣಮಾಮಿ. ಭವರೋಗ ವೈದ್ಯ ಶ್ರೀ ಸೂರ್ಯ ನಮೋ. ಭವ ಜನ್ಮದಾತ ನಿನಗೆ ನಮೋ. ಭವರೋಗ ವೈದ್ಯ ಶ್ರೀ ಸೂರ್ಯ ನಮೋ. ಭವ ಜನ್ಮದಾತ ನಿನಗೆ ನಮೋ. ನಿನಗೆ ನಮೋ, ನಿನಗೆ ನಮೋ. ನಿನಗೆ ನಮೋ, ನಿನಗೆ ನಮೋ. ಸಲ್ಲದ ಮಾತಾಡಿ ಅಲ್ಲಗಳೆವರೆನ್ನ. ಸಲ್ಲದ ಮಾತಾಡಿ ಅಲ್ಲಗಳೆವರೆನ್ನ. ಎಲ್ಲಿ ಹೋದರು ಸೂತ ಕುಲದವನೆನ್ನುವರು. ಎಲ್ಲಿ ಹೋದರು ಸೂತ ಕುಲದವನೆನ್ನುವರು. ಇನ್ನೇಕೆ ಈ ಮೌನ ಕೊಡು ತಂದೆ ಕುಲಮಾನ. ಇನ್ನೇಕೆ ಈ ಮೌನ ಕೊಡು ತಂದೆ ಕುಲಮಾನ. ಭವರೋಗ ವೈದ್ಯ ಶ್ರೀ ಸೂರ್ಯ ನಮೋ. ಭವ ಜನ್ಮದಾತ ನಿನಗೆ ನಮೋ. ನಿನಗೆ ನಮೋ, ನಿನಗೆ ನಮೋ. ನಿನಗೆ ನಮೋ, ನಿನಗೆ ನಮೋ. ನಿನಗೆ ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಕರ್ಣ, ಮಗು ಕರ್ಣ. ಯಾರು ನನ್ನ ಏಕಾಗ್ರತೆಯನ್ನು ಭಂಗಗೊಳಿಸಿದ? ನೀ ಯಾರು ತಾಯಿ? ನೀನು ಸರ್ವಸಾಕ್ಷಿಯಾಗಿ ಪೂಜಿಸುವ ಈ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯ ಸ್ತ್ರೀಗಳನ್ನು ಕುಂತಿ ಎನ್ನುವರು ಕಂದ. ಕುಂತಿ ಪಾಂಡವರ ಎತ್ತ ತಾಯಿ. ಅಮ್ಮ, ಇದು ನಮಸ್ಕರಿಸುವನು ಜನನಿ. ಕೀರ್ತಿಶಾಲಿ ಆಗು ಕುಮಾರ, ಕೀರ್ತಿಶಾಲಿ ಆಗು. ಇದೆಂತಹ ಕೀರ್ತಿಯಮ್ಮ. ಬಹುದಿನದ
ದರುಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಕರುಣೆಯ ತೋರಿದೆ ಕುವರನ ಪೊರೆದೆ ಕರುಣೆಯ ತೋರಿದೆ ಕುವರನ ಪೊರೆದೆ ಎಂದಿಗೆ ಈ ಋಣವ ತೀರಿಸಲಮ್ಮ ಎಂದಿಗೆ ಈ ಋಣವ ತೀರಿಸಲಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಮಗುವಮ್ಮನಾಗ ಏನುಂದನು ಅರಿಯೇ ಮಗುವಮ್ಮನಾಗ ಏನುಂದನು ಅರಿಯೇ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರುಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ನಾ ಮಾಡಿದ ಪರಾಧ ಏನದು ತಾಯೇ ನಾ ಮಾಡಿದ ಪರಾಧ ಏನದು ತಾಯೇ ಅಕ್ಷಮ್ಯವೆನಿಸಿ ಜೀವನ ತೋರೆದೆ ಅಕ್ಷಮ್ಯವೆನಿಸಿ ಜೀವನ ತೋರೆದೆ ಮಗನೆಂಬ ಮಮಕಾರ ಬೇಕಿಲ್ಲವೇ ತಾಯೇ ಅಮ್ಮ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲವೇ ತಾಯೇ ಮಗನೆಂಬ ಮಮಕಾರ ಬೇಕಿಲ್ಲವೇ ತಾಯೇ ಐವರ ಮಾತೆ ನಿನಗಿಹುದೇ ಚಿಂತೆ ಐವರ ಮಾತೆ ನಿನಗಿಹುದೇ ಚಿಂತೆ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರುಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ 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 ಕೀರ್ತಿಶಾಲಿ ಆಗು ಕಂದ, ಕೀರ್ತಿಶಾಲಿ ಆಗು. ಅಮ್ಮ ನಾನು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ ಈ ಪಾಪಿಯ ದೇಹವನ್ನು ಅಲ್ಲಿದ್ದ ಜಲಚರಗಳು ತಿನ್ನದೆ ಬಿಟ್ಟು ಬಿಟ್ಟಲ್ಲಮ್ಮ ಕುಮಾರ, ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಕಿಸಲು ಹೀಗಿರುವಾಗ ಎಲ್ಲರೂ ನನ್ನನ್ನು ಸೂತ ನೀಚ ಹೀನ ಕುಲದವನೆಂದು ಹೀಯಾಳಿಸುತ್ತಿರೋರಲ್ಲ ನನ್ನನ್ನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿದ್ದ ನೀನು ಏಕಮ್ಮ ಸುಮ್ಮನದೆ ಹೋಗಲಿ ಬಿಡು. ನೀನು ನನ್ನ ಎತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮಪಾಪಿಗಿಂತಲೂ ಕಡೆಯಾಗುವೆನು. ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ಮಮಕಾರ ಬಂತಲ್ಲ, ಕರುಣೆ ತೋರಿದೆಯಲ್ಲ, ಈ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ?
ಮಂತ್ರದಿಂದ ಹೊಡೆದೆನು ನಿನ್ನ. ಹೌದು ಕಂದ, ನನ್ನ ಮಾತು ನಿಜವಪ್ಪ. ಮುನಿ ಮಂತ್ರದಿಂದ ಹೊಡೆದೆನು ನಿನ್ನ. ಲೋಕಪವಾದಕ್ಕೆ ಜಲದೊಳಗೆ ಸೆಳೆ. ಲೋಕಪವಾದಕ್ಕೆ ಜಲದೊಳಗೆ ಸೆಳೆ. ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ. ಕಣ್ಣೀರಿನ ಆರಾಧನೆ ಜನ್ಮದ ಈ ವೇದನೆ. ನಿನ್ನ ಅಮ್ಮ, ನೀನು ಜೀವಿಸಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮರಿಂದ ನಿನ್ನೆಲ್ಲ ವಿಚಾರವನ್ನು ತಿಳಿದು ನಿನ್ನನ್ನು ನೋಡಲೆಂದು ಓಡೋಡಿ ಬಂದೆನು ಕಂದ, ಓಡೋಡಿ ಬಂದೆನು. ಕುಮಾರ, ನಿನ್ನೆಲ್ಲ ಕಷ್ಟಗಳಿಗೆ ಈ ಪಾಪಿ ಕುಂತಿಯೇ ಕಾರಣಗಳು. ನನ್ನನ್ನು ಕ್ಷಮಿಸು ಮಗು, ನನ್ನನ್ನು ಕ್ಷಮಿಸಪ್ಪ. ಅಮ್ಮ, ನೀನು ಈ ರೀತಿ ಮಾತನಾಡುತ್ತಿರುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ. ನಾನು ಹತಭಾಗ್ಯ. ನನ್ನ ಕರ್ಮಕ್ಕೆ ನೀನೇನು ಮಾಡುವೆ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಕೃತಶಾಲಿಗಳು. ಅಂತಹ ಭಾಗ್ಯ ಈ ಪಾಪಿಗೆ ಎಲ್ಲಿಂದ ಬರಬೇಕು? ಬಿಡಮ್ಮ ನಿನ್ನ ಚಿಂತೆಯನ್ನು. ಕುಮಾರ, ಕರ್ಣ, ಅಮ್ಮ, ಆದದ್ದು ಆಗಿ ಹೋಯಿತು. ಈಗಲಾದರೂ ನಿನ್ನ ಸಹೋದರರೊಡನೆ ಕೂಡಿ ಸುಖವಾಗಿ ಬಾಳುವೆಯಂತೆ. ಬಾ ಕಂದ, ಬಾ ಮಗ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳ್ತಾಯಿ ನಡೆಸಿಕೊಡುವೆನು. ಆದರೆ ನಾನು ಜೀವಿಸುವ ತನಕ ಸ್ವಾಮಿ ದ್ರೋಹ ಮಾತ್ರ ಮಾಡಲಾರೆ ತಾಯಿ. ಹಾಗಲ್ಲ ಮಗು, ಹಾಗಲ್ಲ. ಹೆತ್ತ ತಾಯಿಯಾಗಿ ನಾನೇ ನಿನ್ನಲ್ಲೇ ಭಿಕ್ಷೆ ಬೇಡುತ್ತಿರುವಾಗ ನೀನು ಆ ಕೌರವರೊಡನೆ ಸೇರಿಕೊಂಡು ಪಾಂಡವರ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸಬಾರದು. ಪಾಂಡವರ ಮೇಲಿನ ವೈರತ್ವವನ್ನು ಕಳೆ ಸೌಭ್ರಾತೃ ದಾನ ಮಾಡು ಕಂದ. ಅಮ್ಮ, ಇದುವರೆಗೂ ಆ ಪಾಂಡವರು ನನ್ನ ಸಹೋದರೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ. ಇದರಲ್ಲಿ ನನ್ನ ತಪ್ಪೇನಿದೆ ತಾಯಿ? ಅದು ಅಲ್ಲದೆ ಮಮ ಪ್ರಾಣ ಈ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಾಗ ಆ ಪಾಂಡವರ ಪ್ರಾಣಕ್ಕೆ ಬಯಲಿಯುವುದು. ಬಿಡಮ್ಮ ನಿನ್ನ ಚಿಂತೆಯನ್ನು. ಲೋಕೈಕ ವೀರನಾದ ನೀನೇ ಆ ಕೌರವರೊಡನೆ ಸೇರಿಕೊಂಡು ಪಾಂಡವರ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸುತ್ತಿರುವಾಗ ನಾನು ಭಯಪಡದೆ ಹೇಗಪ್ಪ ಧೈರ್ಯವಾಗಿರಲಿ? ಹೇಗಪ್ಪ ಧೈರ್ಯವಾಗಿರಲಿ? ಹೋಗಲಿ ಬಿಡು. ಅವರೊಡನೆ ಬಾಳುವ ಇಚ್ಛೆ ಇಲ್ಲದಿದ್ದರೆ ಬಿಟ್ಟು ಬಿಡು. ಆದರೆ ನಾಳಿನ ಯುದ್ಧದಲ್ಲಿ ನೀನು ಪರಾನ್ಮುಖನಾಗಿ ಬಿಡುತ್ತಂತ. ಅಮ್ಮ, ಈ ಕರ್ಣನು ಅಂತ ನೀಚನಲ್ಲ. ಪೌರುಷ ಇರುವವರೆಗೂ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಕುಮಾರ, ಅಮ್ಮ, ಆ ಪರೆದತನು ನನ್ನಲ್ಲಿಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ನಿನ್ನ ಸಹಿತ ಈ ಪ್ರಪಂಚವೇ ನನ್ನನ್ನು ದೂಸಿಬಿಟ್ಟಾಗ ಬಹು ಮನ್ನಣೆಯಿಂದ ಸಾಕಿ ಸಲಗಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದವನಲ್ಲವೇ? ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಖನಂತೆ
ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಆತನ ಕಾರ್ಯಗಳು ನನ್ನಿಂದಲೇ ಸಾರ್ಥಗೊಳಿಸಬೇಕು. ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ? ಸರ್ವತಾಗದು. ನಾನು ಪರಾನ್ಮುಖಲಾಗಲಾರೆಮ್ಮ. ಕಣ್ಣ, ಹೋಗಲಿ ಬಿಡು, ಹೋಗಲಿ ಬಿಡು. ಕುಮಾರ, ಅಮ್ಮ, ನಾಳಿನ ಯುದ್ಧದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಮಾತ್ರ ಕೊಲ್ಲಬೇಡಪ್ಪ, ಅವರನ್ನು ಉಳಿಸಿಕೊಡಯ್ಯ. ಅಮ್ಮ, ಯಾರನ್ನು ಬೇಕಾದರೂ ಉಳಿಸುವೆನು, ಆದರೆ ಆ ನನ್ನ ಪರಮವೀರ ಅರ್ಜುನನ್ನು ಮಾತ್ರ ಉಳಿಸಲಾರೆ ತಾಯಿ. ಅಮ್ಮ, ಆ ಅರ್ಜುನೊಡನೆ ಯುದ್ಧ ಮಾಡುವುದನ್ನು ಆ ನನ್ನ ಸ್ವಾಮಿ ಗೌರವೇಶ್ವರ ನೋಡಿ ಅನಾಥಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳವಿರುವುದು. ಅರ್ಜುನನಿಂದ ನಾನೇ ಆತನಾದರು, ನನ್ನಿಂದ ಅರ್ಜುನನೇ ಆತನಾದರು. ನಿನಗೆ 5 ಮಕ್ಕಳು ಉಳಿದೇ ಉಳಿಯುವರು. ಬಿಡಮ್ಮ ನಿನ್ನ ಚಿಂತೆಯನ್ನು. ಅರ್ಜುನನ ಮೇಲೆ ನಿನಗೆ ಕಪ್ಪ ಇಷ್ಟೊಂದು ದ್ವೇಷ. ಹೋಗಲಿ ಬಿಡು, ಹೋಗಲಿ ಬಿಡು. ಆಯಸ್ಸಿದ್ದವರು ಎಲ್ಲಿ ಆದರೂ ಬದುಕುಳಿಯಲಿ. ಹೆತ್ತ ಹುಟ್ಟಗ ಅದೇ ಸಂತೋಷ, ಅದೇ ಸಂತೋಷ. ಕಣ್ಣ, ಹೆಚ್ಚಿಗೆ ಹೇಳಿ ನಿನ್ನ ಮನಸ್ಸಿಗೆ ನೋವುಂಟು ಮಾಡಲಾರೆ. ಆದರೆ ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯ? ಅಮ್ಮ, ಎತ್ತ ತಾಯಿಯ ಮಾತನ್ನು ನಡೆಸಿಕೊಡಲಾಗದ ಕಡುಪಾಪಿ ಎಂದು ಭಾವಿಸಿದೆಯಾ? ಅದೇನು ಕೇಳು ಜನನಿ. ಸತ್ಯವಾಗಿಯೂ ನಡೆಸಿಕೊಡುವೆಯಾ? ಸತ್ಯವಾಗಿ ನಡೆಸುವನಮ್ಮ. ಜನನಿ ನಿನ್ನ ಮಗನಿವನು ಉಸಿಯನಾಡುವನೇನು. ಜನನಿ ನಿನ್ನ ಮಗನಿವನು ಉಸಿಯನಾಡುವನೇನು. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಅಮ್ಮ, ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಎಂತಾದರೂ ಸರಿಯೇ ನಡೆಸುವೆನು ಆ ನಿನ್ನ ನುಡಿಯ. ಎಂತಾದರೂ ಸರಿ ನಡೆಸುವೆನು ಆ ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ಈ ನಿನ್ನ ಪಾದ ಕಮಲಗಳ ಮೇಲಾಣೆ ಜನನೀ. ಅಮ್ಮ, ದೊಡ್ಡ ಬಾಣವ ತೊಡಗಿರಣದಿ ಕಟ್ಟ ಕಡೆಯ ತನಕ ಕರಮದ ಬೇಡವೆನು ಮಣ್ಣಿನ ಮಾತ್ರ ನೀನೆ ಕಾಣೆಯ. ದೊಡ್ಡ ಬಾಣವ ತೊಡಗಿರಣದಿ ಕಟ್ಟ ಕಡೆಯ ತನಕ ಕರಮದ
ಕಠಿಣವಾದ ಯುದ್ಧದಲ್ಲಿ ನೀನು ಪಾಂಡವರೊಡನೆ ಯುದ್ಧ ಮಾಡುವಾಗ ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕರ್ಣ. ಅಮ್ಮ, ಎಂತ ಮಾತನ್ನು ಕೇಳಿಬಿಟ್ಟೆ ಜನನಿ. ಆ ಸುಯೋಧನ ನೀಗಲೀಗಲೇ ಕೆಟ್ಟೆ. ಅಷ್ಟದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮನೋ ಮುನಿಗಳೇ, ನೀವೇ ನನ್ನ ಸ್ವಾಮಿ ಕೌರವೇಶ್ವರನನ್ನು ಕಾಪಾಡಬೇಕು. ಇಂದ್ರನ ಮೋಸದಿಂದ ನನ್ನ ವಜ್ರ ಕವಚವನ್ನು ಅಪಹರಿಸಿದನು. ದುರ್ಯೋಧನನ ದುರದೃಷ್ಟಕ್ಕೆ ವಿದುರನು ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಎತ್ತ ತಾಯಿ ಒಂದು ತೊಟ್ಟ ಬಾಣ ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಿರುವಳು. ದೈವ, ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿದೆ. ಮಾಡಲಿ ಪೌರುಷವಿರುವವರೆಗೂ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವವಿಚ್ಛೆ. ಅಮ್ಮ, ಇನ್ನು ನಿನ್ನ ಮಗನ ಮೇಲೆ ಸಂದೇಹವೇ ತಾಯಿ? ಆ ಪಾಂಡವರೆಂದರೆ ಅದೆಷ್ಟು ಮಮತೆಯಮ್ಮ. ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ. ಅಮ್ಮ, ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ. ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೊಲ್ಲೆ. ಕಟ್ಟ ಕಡೆಯೋ ಕರ್ಮದಾರಿಗೆ ಕಾಲಿಡಲೊಲ್ಲೆ. ಇದೋ ಕೊಡುವೆನು ಭಾಷೆನ ಬಿಡು ಚಿಂತೆಯ ಜನನಿ. ಸಂದೇಹವ ಬಿಡು ಅಮ್ಮ, ಕರ್ಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡು ಅಮ್ಮ. ಇಳಿದು ಬರಲಿ ಈ ಕರೆ ಬಿರಿದು ನಿಲ್ಲಲೇ. ಉಗಿಲೆ ಇಳಿದು ಬರಲಿ ಈ ದರೆ ಬಿರಿದು ನಿಲ್ಲಲೇ. ಇಟ್ಟಾಣೆ ತಪ್ಪೆ ನಮ್ಮ, ನಿನ್ನಾಣೆ ಸತ್ಯವಮ್ಮ. ಬಿಡು ಚಿಂತೆಯ ಜನನಿ. ಅಮ್ಮ, ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು. ನಮಗಿನ್ನು ಈ ಯುದ್ಧದಲ್ಲಿ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ಜನನಿ. ಅಮ್ಮ, ಅಮ್ಮ, ಎತ್ತ ತಾಯಿಯ ಪ್ರಥಮ ದರ್ಶನವು ಇಂದಾಯಿತು. ಭವಿಷ್ಯ ಅಂತಿಮ ದರ್ಶನವು ಇದೆ ಎಂದು ತೋರುತ್ತಿರುವುದು. ಪುನಃ ನಿನ್ನನ್ನು ನೋಡುವ ಭಾಗ್ಯ ನನಗೆ ಲಭಿಸುವುದೋ ಇಲ್ಲವೋ? ನನ್ನದೊಂದು ಮಾತನ್ನು ನಡೆಸಿಕೊಡುವೆ ಜನನಿ. ಅದೇನೆಂದು ಹೇಳು ಮಗು. ಅಮ್ಮ, ಈ ಯುದ್ಧ ಮುಗಿಯುವವರೆಗೂ ನಾನು ನಿನ್ನ ಮಗನೆಂಬ ವಿಚಾರ ಯಾರಲ್ಲಿಯೂ ಹೇಳಬೇಡ ಜನನಿ.
ದೈವವಶ ನಾ ಏನಾದರೂ ಈ ಯುದ್ಧದಲ್ಲಿ ಮಡಿದರೆ ಕರ್ಣ ಸತ್ಯಸಂಧನಾದ ಆ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ಇದು ಕರಮುಗಿದು ಬೇಡುವೆನು ಜನನೀ ಬೇಡುವೆನು. ಇಂತಹ ಸಂಕಟ ನಾಶಗಳಿಂದಲೇ ಈ ಸಾಮ್ರಾಜ್ಯವು ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವು ಈ ಪ್ರಪಂಚದಲ್ಲಿಯೇ ಇಲ್ಲದಂತ ನಾಶವಾಗಿ ಹೋಗಲೇ ನಿನ್ನ ಮುಗವನು ಯುಗದಿ ಕಾಣಲುವುದೇ ಅಮ್ಮ ನಿನ್ನ ಮಗವನು ಯುಗದಿ ಕಾಣಲುವುದೇ ಅಮ್ಮ ನಿನ್ನ ಮಗವನು ಯುಗದಿ ಕಾಣಲುವುದೇ ಬಗೆ ಬಗೆಗಳು ನೊಂದು ಕಣ್ಣೀರ ಹರಿದೆ ಬಗೆ ಬಗೆಗಳು ನೊಂದು ಕಣ್ಣೀರ ಹರಿದೆ ಅಮ್ಮ ಅಮ್ಮ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಮಗನೇ ನಿನ್ನ ಮಗವನು ಯುಗದಿ ಕಾಣಲಾಗದೆಯೆಂದು ಮಗನೇ ನಿನ್ನ ಮಗವನು ಯುಗದಿ ಕಾಣಲಾಗದೆಯೆಂದು ಬಗೆ ಬಗೆಯೊಳು ನೊಂದು ಕಣ್ಣೀರಗರೆದೆ. ಬಗೆ ಬಗೆಯೊಳು ನೊಂದು ಕಣ್ಣೀರಗರೆದೆ. ಕಂದ ಹೋಗಿ ಬರುವೆನು ಕಂದ ಹೋಗಿ ಬರುವೆನು ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆನು ಕಂದ ಹೋಗಿ ಬರುವೆನು ಕಂದ ಅಮ್ಮ ಅಮ್ಮ ದೈವಾನುಕೂಲವಿಲ್ಲದವರು ಈ ಪ್ರಪಂಚದಲ್ಲಿ ಬದುಕಿದ್ದು ವ್ಯರ್ಥ. ಏ ವಿಧಿ, ನಿನ್ನ ಲೀಲೆಯು ಅಗಣಿತವಾದದ್ದು. ವಿಧಾತನ ನಾಟಕ ಬಲ್ಲವರ್ಯಾರೋ ಮಾನವ ಜೀವ ಮೂಕಾಂಧಕಾರ ಎಲ್ಲ ಮಾಯೇ ವಿಧಾತನ ನಾಟಕ ಬಲ್ಲವರ್ಯಾರೋ ಮಾನವ ಜೀವ ಮೂಕಾಂಧಕಾರ ಎಲ್ಲ ಮಾಯೇ ಮಾಯಾಜಾಲ ಈ ಕೈ
ಚರನಾದೆ ದಾರಿಯು ಕಾಣದ ಅಂಧರ ಚರಣ ಗತಿ ನನಾದೆ ಜಗತಿ ಕೈದ ಮೋಸದಿಂದ ಗತಿ ನನಾದೆ ಜಗತಿ
ಗಲ್ಲು ಎನ್ನುತ್ತೀಯ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ಗಲ್ಲು ಗಲ್ಲು ಎನ್ನುತ್ತೀವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ನುಡಿದರೆ ಸವಿ ನುಡಿ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ನುಡಿದರೆ ಸವಿ ನುಡಿ ಪ್ರಾಸಗಳು ನಲ್ಲೇ ನಿನ್ನ ನಡೆಯೊಳಗೆ ಬಾಬಾರೇ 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 ಬಾರೇ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗದೇ ಬದಲೇ ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿ ಲೋಕ ಸುಂದರಿ. ಪ್ರಾಣೇಶ್ವರ, ನಾನು ನನ್ನ ಹೃದಯಾದ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಮ್ಮಲಿಸುತ್ತಿದ್ದೇನೆ. ಈ ದಿನ ಲಭಿಸಿತು ಪ್ರಿಯ. ಸುಂದರಿ, ನಿನ್ನ ದೇವರ ದರ್ಶನ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಸಿದ್ಧಪಡಿಸಲು ಅವನಿಗೆ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ತಮಗಾಗಿ ಕೊಟ್ಟಿರುವೆನು ಅಂದ ಮೇಲೆ ಇನ್ನು ನನ್ನದು ಹಾಗೆ ಏನು ಉಳಿದಿದೆ ಪ್ರಿಯ? ಪ್ರೇಯಸಿ, ನಾನು ಕೇಳಿದ್ದೇನೆ ನಿನ್ನ ಹೃದಯ ಪ್ರೇಮ. ಆಹಾ, ಅದು ಮೊದಲಿನಲ್ಲಿ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವೇನಿದೆ ಸ್ವಾಮಿ? ಅದನ್ನೇ ಬಲ್ಲೆ ಪ್ರೇಯಸಿ. ವಸಂತದ ಬಳಿ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ನೀನೆ ವಸಂತ ನಾನೇ ಕೋಗಿಲೆ ನಾನೇ ಕೋಗಿಲೆ ನೀನೆ ವಸಂತ ಲಾ ಲಾ ಮಧುಮಾಸದ ಮಧುವಾಗಿ ಬೆಳದಿಂಗಳ ಬೆಳಕಾಗೆ ಮಧುಮಾಸದ ಮಧುವಾಗಿ ಬೆಳದಿಂಗಳ ಬೆಳಕಾಗಿ ತಾರಾಗಿ ಸೂರ್ಯ ಚಂದ್ರ ನೀ ಬಂದರೆ ತಾರಾಗಿ ಸೂರ್ಯ ಚಂದ್ರ ನೀ ಬಂದರೆ ಆರೋಹಣ ಅವರೋಹಣ ಆಲಾಪನೆಯಾಗೆ ಆರೋಹಣ ಆರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ನನ್ನ ಹಾಸಿ ಸೇರುವ ನನಗಾಗಿ ವಸಂತನಾಗಮಗೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ನಿನ್ನ ವಸಂತ ನಾನೇ ಕೋಗಿಲೆ ನಿನ್ನ ವಸಂತ ನಾನೇ ಕೋಗಿಲೆ ಆ ಲಾ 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 ಲಾ. ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ತುಮಗೆ
ರೂಪಿಣಿ ನೀ ಬಂದರೆ ಆರೋಹಣ ಆಲಾಪನೆಯಾಗೆ ಆರೋಹಣ ಅವರೋಹಣ ಆಲಾಪನೆಯಾಗಿ ಸ್ವರ ಸಂಗೀತದ ನಾದ ಮಧುರವಾಗಿ ಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನ ಸೇರುವ ಆಸೆ ನನಗಾಗಿ ವಸಂತ ನಾಗಮಗೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತ ನಾಗಮ ನೀನೆ ವಸಂತ ನಾನು ಕೋಗಿಲೆ ನಾನು ಕೋಗಿಲೆ ನೀನೆ ವಸಂತ ಲಾ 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 ಲಾ. ಉತ್ತರ ಪ್ರತಿದಿನವೂ ಪ್ರತಿಕ್ಷಣವು ನಿನ್ನ ಪ್ರೇಮಾರವನ್ನು ಹೊಸ ಹೊಸದಾಗಿ ಪಡೆಯಬೇಕು ಆಸೆ ಪ್ರಯತ್ನ ಇತ್ತ ನೋಡು ವಸಂತ ಬಳ್ಳಿಗಳು ಹೊಸ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುತ್ತಿರುವುದು ಈ ಪಕ್ಷಿಗಳು ಹೊಸ ಹೊಸದಾದ ಗಾನಗಳಿಂದ ಪ್ರಕೃತಿಯನ್ನು ನೆಲೆಸುತ್ತಿರುವುದು ಹೃದಯೇಶ್ವರಿ ನೆನ್ನೆಯ ಕಾಲದಿಂದ ನಾವು ತೀವ್ರ ಶೋಕದ ದಗ್ಧರಾಗಿದ್ದೇವೆ ಪುನಃ ಸಮ್ಮೇಳನಗಳು ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮಾರ್ಪಣೆಯನ್ನು ಕೈಬಿಡಬೇಕೆಂದು ಆಸೆ ಪ್ರಯತ್ನಿಸಿ ಪ್ರಾಣೇಶ್ವರ ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳ ನಿರಾಕರಿಸಬೇಕು ಪ್ರೇಮದ ವಿಷಯದಲ್ಲಿ ನೀನು ಪಂಡಿತನು ನಿನ್ನ ಇಚ್ಛೆಯಂತೆ ನಾನು ನಿಲ್ಲುವೆ ಪ್ರಾಣೇಶ್ವರ ಆಗುತ್ತೆ ಹೇತಮ್ಮ ಪ್ರಯತ್ನಿಸಿ ಬೇಡ ಮನದ ವಿರದ ಭಾವ ಇಂದು ನಿನಗಾಗಿ ಬಾಳಿಯ ಜೀವ ಬೇಡ ಮನದ ವಿರದ ಭಾವ ಇಂದು ನಿನಗಾಗಿ ಬಾಳಿಯ ಜೀವ ಬಿಡು ಮೌನವು ಈಗಕ್ಕೆ ಬಾಬನಿಗೆ ಹೊಸ ಲೋಕವ ತೋರು ನಾನಿನಗೆ ಪ್ರಾಣೇಶ್ವರ ಪ್ರೀತಮ ಪ್ರಯತ್ನಿಸಿ ಪ್ರಾಣವಲ್ಲಭ ಪ್ರಾಣಕಾಂತ ನಾನಿನಗೆ ಓ ನಲ್ಲನೆ ಸವಿಮಾನಿತ ಪ್ರಾಣೇಶ್ವರ ಪ್ರಯತ್ನಿಸಿ ಮನಸೋತೆನೋ ಪ್ರಾಣೇಶ್ವರ ಇದೇಕೆ ಸ್ವಾಮಿ ಇಂಥ ಮುಖಭಂಗಿ ನನ್ನಿಂದ ಏನಾದರೂ ಅಪರಾಧವಾಯಿತು ಪ್ರಿಯ ದೇವರು ಪ್ರಸನ್ನನಾಗಿ ನನ್ನ ಪಾರ್ಶ್ವದಲ್ಲಿ ಸ್ನಾನವನ್ನು ಕೊಟ್ಟಿರು ಒಂದು ಕುಳಿತುಕೋ ಪ್ರಯತ್ನಿಸಿ ಪ್ರೀತಮ ಇದೇಕೆ ಸ್ವಾಮಿ ಇಂಥ ಮುಖಭಂಗಿ ಈಗ ಈಗ ಇಂದ್ರನ ಅರ್ಧಾಸನವಿರದ ಶೋಭೆಯಂತೆ ಶೋಭಿಸುತ್ತಿರೋದು ಆಹಾ ಅಲ್ಲೇ ಪ್ರಯತ್ನಿಸಿ ಹೌದು ಸ್ವಾಮಿ ಅಷ್ಟೇ ಪ್ರೇಯಸಿ ನಿನ್ನ ಸತ್ಕಾರವನ್ನು ಸ್ವೀಕರಿಸಿದಂತಾಯಿತು ನಾನು ಇನ್ನು ಕರ್ತವ್ಯ ಕಡೆ ಗಮನ ಹರಿಸಲೇ ಹಾಗೆ ಹಾಗಿದ್ದೀಯಾ ನಾನು ಒಂದು ಮಹತ್ ಕಾರ್ಯವನ್ನು ಮಾಡಬೇಕಾಗಿದೆ ಆದ್ದರಿಂದ ನಿನ್ನ ಪ್ರೇಮಾರವನ್ನು ಸನ್ಮಾನಿಸಲು ಸಾಧ್ಯವಿಲ್ಲ ಪ್ರೇಯಸಿ ಪ್ರಾಣೇಶ್ವರ
4 ದಿನಗಳಿಂದಲೇ ಯುದ್ಧದಲ್ಲೇ ನಿರತನಾಗಿದೆ. ಈ ದಿವಸವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ. ಮನದಾಸ ನಿನ್ನ ಬಯಸುತ್ತಿದ್ದೆವು ಮನದಾಸ ನಿನ್ನ ಬಯಸುತ್ತಿದ್ದೆವು ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನದಾನಂದವ ನೀಡುವಾರೆ ಮನದಾಸ ನಿನ್ನ ಬಯಸುತ್ತಿದ್ದೆವು ಧರೆಯೊಳಗೆ ತನುಮನ ಮಿಲನದ ತನುಮನ ಮಿಲನದ ಬೆರೆತಾಲು ಜೀವನಿದೆ ಮನದಾಸ ನಿನ್ನ ಬಯಸುತ್ತೇವೆ ಮನದಾಸ ನಿನ್ನ ಬಯಸುತ್ತಿದ್ದೆವು ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನದಾನಂದವ ನೀಡುವ ಮನದಾಸ ನಿನ್ನ ಬಯಸುತ್ತಿದ್ದೆವು ಆ ದ್ರೋಣ ಚಕ್ರವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಸಹಾಯ ಅನುಮತಿಯನ್ನು ಪಡೆಯಲು ಹೊರಟಿವೆ. ನನ್ನನ್ನು ತಡೆಯಬೇಡ, ನಗುಂದ ಕಳಿಸಿಕೊಡು. ತಾವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ವಿವಾಹ ಕಾರ್ಯದಲ್ಲಿ ಬಲರಾಮನ ಯುದ್ಧ ಮಾಡುವಾಗ ಅತ್ತೆವರು ಸಹಾಯ ಮಾಡಿದರು. ನಾನು ನಿಮಗೆ ಸಹಾಯಕಳಾಗುತ್ತೇನೆ. ಪ್ರೇಯಸಿ, ತಾಯಿಯ ಉಪಾಯವಿಲ್ಲದೆ ಹಸ್ತದಾನ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಯೋಗ್ಯವಲ್ಲ, ಉಚಿತವಾದ ಸ್ಥಾನವಲ್ಲ. ಪ್ರೇಯಸಿ, ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸಬಿಲ್ಲನ್ನು ತಂದು ಇದರೊಂದು ಸಾರಿ ಎದೇರಿಸಿ ನೋಡಲಿ. ಪ್ರೇಯಸಿ, ಪ್ರೇಯಸಿ, ಈ ಕೋಮಲದ ಹಸ್ತಗಳಿಗೆ ಅದು ಯೋಗ್ಯವಾದ ಕಾರ್ಯವಲ್ಲ. ಉತ್ತರ, ನಿನ್ನ ಸಖಿಯರು ಬಿಡಿಸಿದಂಥ ಹೂಗಳಿಂದ ಎದೇರಿಸಿ, ಚಂಚಲ ಕಟಾಕ್ಷ ಪಾಠಗಳಿಂದ ಹೂಡು ರೂಪುಗೊಂಡ ಅರತಿ ನಿನ್ನ ಹೃದಯದ ಆಶಯ ಕೊಡುವೆಯಾ? ಒಂದೇ ಉಸಿಲಿ ಎಷ್ಟೊಂದು ಪ್ರೇಮದ ಮಾತು.
ಕಾಮಿನಿ ಕೋಪ ಜಗಿತ ರೂಪ ಕಾಮಿನಿ ಕೋಪ ಜಗಿತ ರೂಪ ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ವಿರಸತೆ ವಿರಸತಿ ಅಂದಿಹಾರ ರಾಜಿಸೆ ಈ ರಾಜನೇ ಪ್ರೇರಕ ಗೋಪಾಲೆ ಆನಂದವಾಗಿ ನಿನ್ನ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಪ್ರೇಯಸಿ ಇದು ಉಪವಾಸದ ಸಮಯವಲ್ಲ ಘೋರ ಯುದ್ಧವು ಬಂದೊದಗಿರುವುದು ಈಗಲೂ ಪ್ರಯಾಸ ಮಾಡುತ್ತಿದೆಯಾ ಸೃಷ್ಟಿಕರ್ತರು ಇಬ್ಬರಿಂದ ತರುವುದು ಯುದ್ಧವನ್ನು ನಿರ್ಮಿಸಿದ ಹೃದಯನವಾದ ವಿಧಿಯೇ ಬೇರೆ ಹಾಸ್ಯಮಯಿಯಾದ ಗಾನಮಯಿಯಾದ ಉತ್ತರರು ನಿರ್ಮಿಸಿದ ಕಲಾವಿದನ ವಿಧಾತನೆ ಇಬ್ಬರು ಪರಸ್ಪರ ವಿಭಿನ್ನ ಪ್ರಪಂಚಗಳು ಉತ್ತರ ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರ ಉತ್ತರೆಯನ್ನು ನಿರ್ವಹಿಸಿದನು. ಇದುವರೆಗೂ ಹಾಸ್ಯಮಯಿಯಾದ ಗಾನಶೀಲೆಯಾದ ಒಬ್ಬೂತ ನೋಡಿದೆ, ಈಗ ವೀರಪತ್ನಿಯಾದ ವೀರಾಂಗಣೆಯಾದ ಮತ್ತೊಬ್ಬೂತ ನೋಡಿದೆ. ಹೋಗುತ್ತಾನೆ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ, ನೀನು ಆ ಧರ್ಮವನ್ನು ಪಾಲನೆ ಮಾಡು. ಸಂತೋಷ ನನ್ನನ್ನು ಸಂತೋಷವಾಗಿ ಕಳಿಸಿಕೊಡುವೆ. ನನಗೋಸ್ಕರ ಸ್ವಲ್ಪವೂ ಒಳ್ಳುವುದಿಲ್ಲವೇ? ದುಃಖಿಸುವುದಿಲ್ಲ ಪ್ರಿಯ. ಅಥವಾ ಪ್ರಚನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲು ಆತಪತಿಯ ವೀರಾಂಗಿಸಿಕೊಳ್ಳಬಲ್ಲಳು. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರೆ ತನ್ನ ಭಾಗದ ಕರ್ತವ್ಯದಲ್ಲಿ ಸಾಹಸವದನೆಯಾಗಿ ನಿರ್ವಹಿಸುವಳು. ನಾನು ನೋಡುತ್ತಿರುವುದು ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಕಂಡಂತ ಈ ನುಡಿಗಳು ಆರ್ಯವರ್ತದಲ್ಲಿ, ನಿನ್ನ ನುಡಿಗಳು ಆರ್ಯವರ್ತದಲ್ಲಿ ನಾರಿ ರತ್ನಗಳು ನೀವು ಕ್ಷತ್ರಿಯ ರತ್ನ. ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತು. ಹಾಗಾದರೆ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಒಂದು ವೇಳೆ ಪ್ರಾಣ ತಗೊಂಡಿದರೆ ನನಗೋಸ್ಕರ ಸ್ವಲ್ಪ ಉಳುವುದಿಲ್ಲವೇ? ಪ್ರಾಣೇಶ್ವರ, ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನೆ ಭೂಮಿಗೆ ಬಿದ್ದರೂ ಕೈಯಾರೆ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿಯ ಆಜ್ಞೆ ಒಳಗೆ ದೇವರ ಆಜ್ಞಂತಲ್ಲವೇ? ಹಾಗಾದರೆ ಹನುಮತಿಯನ್ನು ಕೊಡು. ಇನ್ನು ನೀನು ಹಾಕಿದ ಹೂ ಮಾಲೆಯಿಂದ ಭೂಷಿ ನನಗೆ ಯುದ್ಧರಂಗವನ್ನು ಬೆಳಗೋಡು. ನನಗಿನ್ನು ಅಪಜಯವಿಲ್ಲ ಉತ್ತರ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ? ಗಾನ ಕೋಗಿಲೆ ನಿನಗೆ ಏನ ಹೇಳಲೇ? ಒಟ್ಟು ಕೋಗಿಲೆ ನಿನಗೆ ಏನ ಹೇಳಲೇ? ಆಗ ಸಾಮ್ರಾಜ್ಯದ ರಾಣಿಯು ರಾಗ ಸೌಂದರ್ಯವೇ ಆಭರಣವೇ ಉಣಿಸಿದೆ ನಲಿಸಿದೆ ಆಡಿನಿಂದಲೇ ಉಣಿಸಿದೆ ನಲಿಸಿದೆ ಆಡಿನಿಂದಲೇ ಅನ್ನ ಕೋಗಿಲೆ ನಿನಗೆ ಏನ ಹೇಳಲೇ?
ಸಂಗಮಕ್ಕೆ ಆಸಕ್ತೆ ಜೋಪಾನ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಒಂದು ಕೋಗಿಲೆ ನಿನಗೆ ಏನ ನೀಡಲೇ ಸನ್ಮತ ಬೀರುವ ಸುಮಬಾಣ ಎದೆಯಲ್ಲಿ ತನ್ನ ಆರತಿಗಾನ ಮನ್ಮತ ಬೀರುವ ಸುಮಬಾಣ ಎದೆಯಲ್ಲಿ ತನ್ನ ನಾರತಿಗಾನ ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಒಡಲಲ್ಲಿ ವಿರಹದ ಜ್ವಾಲೆ ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಒಡಲಲ್ಲಿ ವಿರಹದ ಜ್ವಾಲೆ ಪ್ರೇಮದ ಸಂಗ್ರಮಕ್ಕೆ ತೂಗೋಣ ಉಯ್ಯಾಲೆ ನನ್ನ ಕೋಗಿಲೆ ನಿನಗೆ ಏನ ಹೇಳಲೇ ಕೋಗಿಲೆ ನಿನಗೆ ಏನ ನೀಡಲೇ ನನ್ನ ಸಾಮ್ರಾಜ್ಯದ ರಾಣಿಯು ನೀನೆ ರಾಗ ಸೌಂದರ್ಯವೇ ಆಭರಣವೇ ಉಣಿಸಿದೆ ನಲಿಸಿದೆ ಹಾಡಿನಿಂದಲೇ ಉಣಿಸಿದೆ ನಲಿಸಿದೆ ಹಾಡಿನಿಂದಲೇ ನನ್ನ ಕೋಗಿಲೆ ನಿನಗೆ ಏನ ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ ಬಾಣ ಎದೆಯಲ್ಲಿ ತನನೆ ನೆರೆದಿಗಾನ ಮನ್ಮಥ ಬೀಸಿದ ಬಾಣ ಎದೆಯಲ್ಲಿ ತನನೆ ನೆರೆದಿಗಾನ ಆನಾದ ಸ್ಪರ್ಶಕ್ಕೆ ನನ್ನ ಕೊರಳಲ್ಲಿ ವಿರಹದ ಗಾನ ಆನಾದ ಸ್ಪರ್ಶಕ್ಕೆ ನನ್ನ ಕೊರಳಲ್ಲಿ ವಿರಹದ ಜ್ವಾಲ ನಮ್ಮಲ್ಲಿ ಸಂಗಮಕ್ಕೆ ಆಸಕ್ತಿ ಸೋಪಾನ ಹೃದಯ ರಾಜನೇ ಮುದ್ದು ರಾಜನೇ ನಿನಗೆ ಕಿ ಧರ್ಮರಾಜ ಮಹಾರಾಜರಿಗೆ ಜಯ ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶೀಲೋಲಾ ಜಯ ಮಂಗಳವರ ಗುಣಶೀಲ ಜಯ ಮಂಗಳ ವರ ಗುಣಶೀಲ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಇಂದಿರಾರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಹರ ಹರ ಪಾರ್ವತಿ ಪತಹೇ ಹರ ಹರ ಮಹಾದೇವ ಶಂಭೋ
ಶ್ರೀ ಮಾರುತಿ ಕಲಾ ಸಂಘಕ್ಕೆ ಶ್ರೀ ಮಾರುತಿ ಕೃಪಾ ಪರಿಷತ್ ನಾಟಕ ಮಂಡಳಿಗೂ ಗುರುಪಾದ ಧೂಳಿಗೂ ಒಂದೇ. ಎಲ್ಲರಿಗೂ ಶುಭವಾಗಲಿ. ಶುಭೋದಯ.